सा ग म ಗ ಮ ಗ ಗ ನಿ ಸಾ ಗ ಮ ದ ಮ ದ ನಿ ದ. ಕಾಶಿಯ ಹಾದಿಯಲ್ಲಿ ಕೇಶವನಿದ್ದಾನೆ ರಾಮ ರಾಮ, ಕೇಶವನ ದಯದಿ ಕಾಶಿ ಯಾತ್ರೆಯ ಕಂಡೆ ರಾಮ ರಾಮ. ಬದರಿಕಾಶ್ರಮದಲ್ಲಿ ನಾರಾಯಣನಿದ್ದಾನೆ ರಾಮ ರಾಮ, ಬದರಿಕಾಶ್ರಮ ಕಂಡೆ ನಾರಾಯಣನ ದಯದಿ ರಾಮ ರಾಮ. ಪ್ರಯಾಗ ನದಿಯಲ್ಲಿ ಮಾಧವನಿದ್ದಾನೆ ರಾಮ ರಾಮ, ಪ್ರಯಾಗ ನದಿ ಮಿಂದೆ ಮಾಧವನ ದಯದಿ ರಾಮ ರಾಮ. ಗೋಕುಲದಲ್ಲಿ ಶ್ರೀ ಗೋವಿಂದನಿದ್ದಾನೆ ರಾಮ ರಾಮ, ಗೋಕುಲವನ್ನು ಕಂಡೆ ಗೋವಿಂದನ ದಯದಿ ರಾಮ ರಾಮ. ಧಮದ ಗಮ ಸ ಧಮದ ಗಮ ಸ ನಿಧ ನಿ ಮದ ಗ ಸ ಮಗ ನಿಧ ಸ. ವಿಷ್ಣು ತೀರ್ಥದಲ್ಲಿ ಶ್ರೀ ವಿಷ್ಣುವಿದ್ದಾನೆ ರಾಮ ರಾಮ, ವಿಷ್ಣು ತೀರ್ಥದಿ ಮಿಂದೆ ವಿಷ್ಣುವಿನ ದಯದಿಂದ ರಾಮ ರಾಮ. ಮತ್ಸ್ಯ ತೀರ್ಥದಲ್ಲಿ ಮಧುಸೂದನನಿದ್ದಾನೆ ರಾಮ ರಾಮ, ಮಧುಸೂದನನ ದಯದಿ ಮತ್ಸ್ಯ ತೀರ್ಥದಿ ಮಿಂದೆ ರಾಮ ರಾಮ. ತ್ರಿವೇಣಿಯಲ್ಲಿ ತ್ರಿವಿಕ್ರಮನಿದ್ದಾನೆ ರಾಮ ರಾಮ, ತ್ರಿವಿಕ್ರಮನ ದಯದಿ ತ್ರಿವೇಣಿಯಲ್ಲಿ ಮಿಂದೆ ರಾಮ ರಾಮ. ವಾಮನ ನಮ್ಮನ್ನು ಒಲಿದು ಕಾಯುವನಂತೆ ರಾಮ ರಾಮ, ವಾಮನನ ದಯದಿ ಭೂವೈಕುಂಠವ ಕಂಡೆ ರಾಮ ರಾಮ. ಸಾ ಗ ಮ ಗ ಮ ಗ ನಿ ಸಾ ಗ ಮ ದ ಮ ದ ನಿ ಸ. ಶ್ರೀಧರ ನಮ್ಮ ಹೃದಯದಲ್ಲಿದ್ದಾನೆ ರಾಮ ರಾಮ, ಶ್ರೀಧರನ ದಯದಿಂದ ಹೃದಯ ವಾಸನ ಕಂಡೆ ರಾಮ ರಾಮ. ಋಷಿಗಳಾಶ್ರಮದಲ್ಲಿ ಋಷಿಕೇಶನಿದ್ದಾನೆ ರಾಮ ರಾಮ, ಋಷಿಕೇಶನ ದಯದಿ ಋಷಿಗಳಾಶ್ರಮ ಕಂಡೆ ರಾಮ ರಾಮ. ಪದ್ಮನಾಭದಲ್ಲಿ ಪದ್ಮನಾಭನಿದ್ದಾನೆ ರಾಮ ರಾಮ, ಪದ್ಮನಾಭನ ದಯದಿ ಪದ್ಮನಾಭನ ಕಂಡೆ ರಾಮ ರಾಮ. ಸಾಧು ಬೃಂದದಲ್ಲಿ ದಾಮೋದರನಿದ್ದಾನೆ ರಾಮ ರಾಮ, ಸಾಧು ಬೃಂದವ ಕಂಡೆ ದಾಮೋದರನ ದಯದಿ ರಾಮ ರಾಮ. ಧಮದ ಗಮ ಸ ಧಮದ ಗಮ ಸ ನಿಧ ನಿ ಮದ ಗ ಸ ಮಗ ನಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಚಮನಂ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ವೃಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷದಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಪ್ರಾಣಾಯಾಮಃ ಪ್ರಣವಸ್ಯ ಪರಬ್ರಹ್ಮಋಷಿಃ ಪರಮಾತ್ಮಾ ದೇವತಾ ದೈವೀ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಶ್ರೀ ಗೋವಿಂದ ಗೋವಿಂದ ಶ್ರೀ ವಿಷ್ಣು ವಿಷ್ಣು ಶ್ರೀಮದ್ಭಗವತೋ ಮಹಾಪುರುಷಸ್ಯ ಶ್ರೀ ವಿಷ್ಣೋಃ ಆಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ಪರಾಭವನಾಮ ಸಂವತ್ಸರಸ್ಯ ಉತ್ತರಾಯಣೆ ಗ್ರೀಷ್ಮ ಋತೌ ಅಧಿಕಜ್ಯೇಷ್ಠಮಾಸೆ ಕೃಷ್ಣಪಕ್ಷೆ ಅದ್ಯ ದಶಮ್ಯಾಂ ತಿಥೌ ಸೌಮ್ಯವಾಸರಯುಕ್ತಾಯಾಂ ರೇವತೀ ನಕ್ಷತ್ರೆ ಸೌಭಾಗ್ಯಯೋಗೆ ವಣಿಕ್ಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮದ್ಗುರುವಂತರ್ಗತ ಪರಮಗುರುವಂತರ್ಗತ ಸಮಸ್ತ ಗುರುದೇವತಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಮತ್ಸ್ಯ ಕೂರ್ಮಾದಿ ಅನಂತ ಅವತಾರಾತ್ಮಕ ನಿರ್ದೋಷ ಅನಂತ ಕಲ್ಯಾಣ ಗುಣಪೂರ್ಣ ಸೀತಾಪತಿ ಶ್ರೀ ಮೂಲರಾಮ ದಿಗ್ವಿಜಯ ರಾಮ ವೇದವ್ಯಾಸಾದಿ ರೂಪಾತ್ಮಕ
ಭೈಷ್ಮೀ ಸತ್ಯಾ ಸಮೇತ ಶ್ರೀಕೃಷ್ಣಾತ್ಮಕ ಮಾಸನಿಯಾಮಕ ಆನಂದ ಪುರುಷೋತ್ತಮಾತ್ಮಕ ಅನಿರುದ್ಧಾದಿ ಚತುರ್ಮೂರ್ತ್ಯಾತ್ಮಕ ಬಿಂಬಮೂರ್ತಿ ಪ್ರೇರಣೆಯ ಬಿಂಬಮೂರ್ತಿ ಪ್ರೀತ್ಯರ್ಥಂ ತಥಾ ಅನಂತ ಆನಂದ ನಿದಾನಭೂತಸ್ಯ ಶ್ವೇತದ್ವೀಪೇಶ ಮಾಯಾಪತಿ ಶ್ರೀ ವಾಸುದೇವಸ್ಯ ಪರಮಪ್ರಸಾದಕಾರಣೀಭೂತಾಂ ಅತ್ಯರ್ಥಾಂ ಭಕ್ತಿಂ ನಿಷ್ಪಾದಯಂತಿ ಭಗವದಪರೋಕ್ಷದರ್ಶನ ನಿಧಿಧ್ಯಾಸನ ಮನನ ಶ್ರವಣಾದೀನಿ ಸಂಪಾದಯಿತುಂ ಹರಿಸರ್ವೋತ್ತಮತ್ವಾದಿ ಜ್ಞಾನಭಕ್ತಿ ಸಂಪ್ರಾಪ್ತಯೇ ಅಮಾನಿತ್ವ ಅದಂಭಿತ್ವಾದಿ ಜ್ಞಾನ ಸಾಧನಾನಾಂ ಅಭಯ ಸತ್ವ ಸಂಶುದ್ಧ್ಯಾದಿ ದೈವ ಸಂಪದಾಂಚ ಅವಾಪ್ತಯೇ ಕ್ಷುದ್ರಪಾತಕ ಉಪಪಾತಕ ಮಹಾಪಾತಕಾನಾಂ ನಿರಾಸಾರ್ಥಂ ಕಾಯಿಕ ವಾಚಿಕ ಮಾನಸಿಕ ಜ್ಞಾತ ಅಜ್ಞಾತ ದೋಷ ನಿಬರ್ಹಣದ್ವಾರ ಶರೀರೇಂದ್ರಿಯ ಅಂತಃಕರಣಾನಾಂ ಸಂಶೋಧನಾರ್ಥಂ ಸರ್ವಾರಿಷ್ಟ ನಿವರ್ತ್ಯರ್ಥಂ ತಥಾ ಕೃಷ್ಣವೇಣಿ ಅಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಜನಾರ್ದನಸ್ಯ ವಿಶೇಷತಃ ಅನುಗ್ರಹ ಪ್ರಾಪ್ತ್ಯರ್ಥಂ ಕೃಷ್ಣವೇಣಿ ಸ್ನಾನಮಹಂ ಕರಿಷ್ಯೇ. ಸಂಕರ್ಷಣನ ದಯದಿ ಸಕಲ ತೀರ್ಥವೆಮಿಂದೆ ರಾಮ ರಾಮ. ವಸುಧೆಯ ಮೇಲೆ ವಾಸುದೇವನಿದ್ದಾನೆ ರಾಮ ರಾಮ. ವಾಸುದೇವನ ದಯದಿ ವಸುಧೆ ಎಲ್ಲವ ಕಂಡೆ ರಾಮ ರಾಮ. ವೃದ್ಧ ಗಂಗೆಯಲ್ಲಿ ಪ್ರದ್ಯುಮ್ನನಿದ್ದಾನೆ ರಾಮ ರಾಮ. ಪ್ರದ್ಯುಮ್ನನ ದಯದಿ ವೃದ್ಧ ಗಂಗೆಯ ಮಿಂದೆ ರಾಮ ರಾಮ. ಅಲಕಾನಂದನೆಯಲ್ಲಿ ಅನಿರುದ್ಧನಿದ್ದಾನೆ ರಾಮ ರಾಮ. ಅಲಕಾನಂದನೆ ಮಿಂದೆ ಅನಿರುದ್ಧನ ದಯದಿ ರಾಮ ರಾಮ. ಸಾಗ ಗಮಗನಿ ಸಾಗ ರಾಮ ಧನಿಸ. ಪುಣ್ಯಕ್ಷೇತ್ರದಲ್ಲಿ ಪುರುಷೋತ್ತಮನಿದ್ದಾನೆ ರಾಮ ರಾಮ. ಪುಣ್ಯಕ್ಷೇತ್ರವ ಕಂಡೆ ಪುರುಷೋತ್ತಮನ ದಯದಿ ರಾಮ ರಾಮ. ವೈತರಣಿಯಲ್ಲಿ ಅಧೋಕ್ಷಜನಿದ್ದಾನೆ ರಾಮ ರಾಮ. ವೈತರಣಿ ದಾಟಿದೆ ಅಧೋಕ್ಷಜನ ದಯದಿ ರಾಮ ರಾಮ. ನಿರ್ಮಲ ಗಂಗೆಲಿ ನರಸಿಂಹನಿದ್ದಾನೆ ರಾಮ ರಾಮ. ನಿರ್ಮಲ ಗಂಗೆಯ ಮಿಂದೆ ನರಸಿಂಹನ ದಯದಿ ರಾಮ ರಾಮ. ವೈಕುಂಠಗಿರಿಯಲ್ಲಿ ಅಚ್ಯುತನಿದ್ದಾನೆ ರಾಮ ರಾಮ. ವೈಕುಂಠಗಿರಿ ಕಂಡೆ ಅಚ್ಯುತನ ದಯದಿ ರಾಮ ರಾಮ. ಧಮದ ಗಮ ಸ ಧಮದ ಗಮ ಸ ನಿಧ ನಿಮದ ಗ ಸ ಮಗ ನಿಧ ಸ. ಜಾಹ್ನವಿಯಲ್ಲಿ ಜನಾರ್ದನನಿದ್ದಾನೆ ರಾಮ ರಾಮ. ಜನಾರ್ದನನ ದಯದಿ ಜಾಹ್ನವಿಯಲ್ಲಿ ಮಿಂದೆ ರಾಮ ರಾಮ. ಉಡುಪಿ ಕ್ಷೇತ್ರದಲ್ಲಿ ಉಪೇಂದ್ರನಿದ್ದಾನೆ ರಾಮ ರಾಮ. ಉಡುಪಿ ಕ್ಷೇತ್ರವ ಕಂಡೆ ಉಪೇಂದ್ರನ ದಯದಿ ರಾಮ ರಾಮ. ಹರಿಯುವ ನದಿಯಲ್ಲಿ ಶ್ರೀಹರಿ ಇದ್ದಾನೆ ರಾಮ ರಾಮ. ಹರಿಯ ದಯದಿಂದ ಹರಿವ ನದಿಯ ಮಿಂದೆ ರಾಮ ರಾಮ. ಕೃಷ್ಣ ಎಂದರೆ ಕಷ್ಟವು ಪರಿಹಾರ ರಾಮ ರಾಮ. ಕೃಷ್ಣನ ದಯದಿ ಸಕಲ ಕಷ್ಟ ಬಿಟ್ಟಿತು ರಾಮ ರಾಮ. ಸಾಗ ಗಮಗನಿ ಸಾಗ ರಾಮ ಧನಿಸ. ಭಕ್ತಿಲಿ 24 ನಾಮ ಪೇಳುವರಿಗೆ ರಾಮ ರಾಮ. ಭುಕ್ತಿ ಮುಕ್ತಿಯ ನೀವ ವಿಜಯ ವಿಠಲರೆಯ ರಾಮ ರಾಮ. ಭುಕ್ತಿ ಮುಕ್ತಿಯ ನೀವ ವಿಜಯ ವಿಠಲರೆಯ ರಾಮ ರಾಮ. ಭುಕ್ತಿ ಮುಕ್ತಿಯ ನೀವ ವಿಜಯ ವಿಠಲರೆಯ ರಾಮ ಜನಕಗೆ ಮಂಗಳ ಮಹಿಮಗೆ ಹಿಂಗದೆ ಲಕ್ಷ್ಮೀ ಗೆರಗುವೆವು. ಹಿಂಗದೆ ಪ್ರೇಮದಾನಂದ ತೀರ್ಥರ ಪಾದಾಂಬುಜ ಕೆರಗಿ ವಂದಿಸುವೆನು. ಗಂಗೆಯ ಜಡೆಯಲ್ಲಿ ಧರಿಸಿಪ್ಪ ದೇವನೇ ನಂದಿ ವಾಹನನೇ ಶಂಕರನೇ.
ಅಂಬಿಕಾ ದೇವಿಯ ಅಮರ ವಂದಿತನೇ ನಂಜುಂಡ ಪಾಲಿಸು ನಿಜಮತಿಯ. ಶಿವಕಥೆಗಳ ಕೇಳಿ ಭವಬಂಧ ಹರಿವುದು ಶಿವನ ಪ್ರಾರ್ಥನೆಯ ಮಾಡಿದರೆ. ಮನದ ಇಷ್ಟವೂ ಬೇಕಾದ ವರಂಗಳ ಪರಮೇಶ್ವರ ಕರುಣಿಸುವ. ಒಂದು ದಿವಸ ಗಿರಿ ರಾಜ ಓಲಗದೆ ಆನಂದದಿಂದಲೇ ಕುಳ್ಳಿರಲು. ಅಂದಿಗೆ ಕಿರುಗೆಜ್ಜೆ ಘಲಿರೆನ್ನು ತಲಿಬಾಲೆ ಬಂದಳಾಗಲೇ ಪಾರ್ವತಿಯು. ಆವಣಿ ವಾಲೆಯು ಅಲಿಗಲಿಗಾಡುತ್ತ ಹೂವಿನ ಜಡೆಯು ನಲಿಯುತ್ತಲಿ. ಆಭರಣವು ಘಮ್ಮು ಘಲಿರೆನ್ನು ತಲಿಬಾಲೆ ಬಂದಳಾಗಲೇ ಪಾರ್ವತಿಯು. ಬಂದ ಮಗಳ ಬೀಗಿದಪ್ಪಿ ಮುದ್ದಾಡುತ್ತ ಚಂದದಿ ತೊಡೆಯ ಮೇಲೆ ಇಟ್ಟು. ಮುಂಗೋರುಳನು ತಾ ಸರಿಸುತ್ತ ಮೋಹದಿ ಚಂದದಿ ಗಿರಿ ರಾಜನಿದ್ದ. ಗಗನ ಮಾರ್ಗದಿ ವೀಣೆ ಸ್ವರಗೈಯುತ್ತ ಬಂದ ನಾರದ ನೋಲಗಕ್ಕೆ. ಬಂದ ಮುನಿಗೆ ಷೋಡಶೋಪಚಾರವು ವಂದನೆಗಳ ಮಾಡುವರು. ವಂದಿಸಿ ಕರ ಮುಗಿಯುತ್ತಲೇ ಗಿರಿರಾಜ ಇಂದು ಕೃತಾರ್ಥ ತಾನೆಂದ. ಪುತ್ರಿಯು ಅತಿ ಜಾಣೆ ಕಡು ಚೆಲುವೆಯು ಮಕ್ಕಳೊಳಗೆ ಮಾಣಿಕ್ಯವು. ತಕ್ಕವರನ ಕಾಣಿ ಸುರನರಾದಿಗಳಲ್ಲಿ ಪುತ್ರಿಗೆ ವರನ್ಯಾರೆಂದ. ಮುನ್ನಿವಳ ಹೋಲುವ ಸತಿಯರನ ಕಾಣೆ ನನ್ನ ಮಗಳ ಚೆಲುವಿಕೆಯ. ಕನ್ನಿಕೆಯಾರಿಗೆ ಕೊಡಲೆಂದೆನು ತಲಿ ಬಣ್ಣಿಸಿದನು ಗಿರಿರಾಜ. ಹಿಂದೆ ದಕ್ಷಗೆ ಮಗಳಾಗಿ ಜನಿಸಿ ಪತಿನಿಂದ್ಯವ ಕೇಳಿ ಕಿವಿಯಲ್ಲಿ. ತಂದೆಯ ಮುಂದೆ ಶರೀರವ ಬಿಟ್ಟಳು ಬಂದಳು ನಿನ್ನ ಅರಮನೆಗೆ. ಎಷ್ಟು ಜನ್ಮದ ತಪಸ್ಸಿನ ಫಲದಿಂದ ಪಾರ್ವತಿಯು ಮಗಳಾಗಿ ನಿನಗೆ. ಭೂತೇಶ ಶಿವ ಬಂದು ಅಳಿಯನಾಗುವ ಪುಣ್ಯ ರಾಶಿ ನಿನಗೆ ಸರಿಯುಂಟೆ. ಸಕಲ ಲೋಕೇಶನೇ ಅಳಿಯನಾಗುವನು ಸಕಲ ಲೋಕದ ತಾಯಿ ಮಗಳು. ಪ್ರಕಟಿಸುವರೆ ನಿನ್ನ ಭಾಗ್ಯವ ಪುಣ್ಯವ ಸುಕೃತವನೇನ ಬಣ್ಣಿಸುವೆ. ಇಂತೆಂದು ರಾಯನ ಕೊಂಡಾಡಿ ನಾರದ ಇಂದ್ರಲೋಕಕ್ಕೆ ಮುನಿ ಹೋದ. ಇಂದು ಮೋಳಿಯ ಮನದಲ್ಲಿ ಧ್ಯಾನಿಸುತ್ತ ಚಂದದಿ ಗಿರಿ ರಾಜನಿದ್ದ. ಕೇಳುತ್ತ ಪಾರ್ವತಿ ಬಹಳ ಸಂತೋಷದಿ ತಾಯಿ ತಂದೆಗೆ ಅಭಿನಮಿಸಿ. ಸೋಮಶೇಖರನನ್ನು ತಪದಿಂದ ಒಲಿಸುವೆ ಬೇಗ ಎನ್ನನು ಕಳುಹೆಂದ್ಲು. ತುಪ್ಪ ಅನ್ನವನುಂಡು ಪಟ್ಟೆ ಮಂಚದಲ್ಲಿರುವ ಚಿಕ್ಕವಳಿಗೆ ತಪಸ್ಸುಂಟೆ. ಬಾಲೆ ನಿನ್ನನ್ನು ಬಿಟ್ಟು ಇರುವುದು ನಾವ್ಯಾಗೆ ಅರಣ್ಯದಲ್ಲಿ ಹೇಗಿರುವೆ. ನಿರ್ಮಲ ಮನದಲ್ಲಿ ಭಜಿಸಿದಲ್ಲದೆ ಶಿವ ಸುಮ್ಮನೆ ನಮಗೆ ಒಲಿಯುವನೇ. ನಿಮ್ಮ ಅನುಜ್ಞೆಯ ಮೇಲೆ ತಪವನ್ನು ಮಾಡುವೆ ಸೋಮಶೇಖರನ ಮೆಚ್ಚಿಸುವೆ. ಭಾವಭಕ್ತಿಯಿಂದ ಭಜಿಸಿದಲ್ಲದೆ ಶಿವ ಪ್ರೇಮದೆ ನಮಗೆ ಒಲಿಯುವನೇ. ಈಗ ನಿಮ್ಮನುಜ್ಞೆಯ ಮೇಲೆ ತಪವ ಮಾಡಿ ನಾಗಭೂಷಣನ ಮೆಚ್ಚಿಸುವೆ. ಮಗಳ ಮಾತನು ಕೇಳಿ ತಲೆದೂಗಿ ಗಿರಿರಾಜ ನರರೂಪಿನ ನಾರಿಯಲ್ಲ. ಹರನ ಶರೀರದ ಅರ್ಧಾಂಗಿ ಇವಳೆಂದು ಮಗಳ ತಪಕ್ಕೆ ಕಳುಹಿದನು. ಮಗಳಿಗೆ ಅಂಗ ರಕ್ಷೆ ಪರಿವಾರವು ವನದ ಸುತ್ತಲೂ ನಿಲ್ಲಿಸಿದನು. ನಡೆದಳು ಪಾರ್ವತಿ ವನಕ್ಕೆ ಸಂತೋಷದೆ ಹರನ ಪಾದವ ಧ್ಯಾನಿಸುತ್ತ. ಮಿಂದಳು ನದಿಯಲ್ಲಿ ನಾರು ಸೀರೆಯನುಟ್ಟು ಅಂಗನೆ ಜಡೆಗಳ ಹೆಣೆದು. ಅಂಗನೆ ವಿಭೂತಿ ರುದ್ರಾಕ್ಷಿ ಆನಂದದಿಂದಲೇ ಧರಿಸಿದಳು. ಅಷ್ಟ ದಿಕ್ಕಿಗೆ ಕೈಯ ಮುಗಿದು ಪ್ರಾರ್ಥಿಸಿಕೊಂಡು ನಿಷ್ಠೆಯಿಂ ತಪವ ನಿಶ್ಚಯಿಸಿ. ಮುಕ್ಕಣ್ಣ ಹರನ ಮೂರುತಿಯ ಧ್ಯಾನಿಸುತ್ತಲೇ ನಿತ್ರೇತ ತಪವ ಮಾಡಿದಳು. ಬಂದನು ಒಬ್ಬ ರಾಕ್ಷಸ ಮಾಯಾ ರೂಪಿನಲ್ಲಿ ಅಂಗನೆಯನು ಮಾತಾಡಿಸಿದನು. ಚಂದುಳ್ಳ ಹೆಣ್ಣೆ ನಿನ್ನ ಕೊಂಡೋಗಿ ಎನ್ನ ಅಂಗನೆಯನು ಮಾಡಿಕೊಂಬೆ ಎಂದ ಸುರನ ಧ್ವನಿ ಕೇಳುತ್ತಾ ಪಾರ್ವತಿ ಕಂಗಳು ತೆರೆದು ನೋಡಿದಳು. ನಿಂದುಗ್ರ ದೃಷ್ಟಿ ಹುಟ್ಟಿದಳ ಕ್ಷೀರ ಸಾಗರದಲ್ಲಿ ಸಮಸ್ತ ಜನರಿಗೆ ಸುಖವ ನೀಡುತ್ತಲೇ.
ಶ್ರೇಷ್ಠರೊಳಗೆ ಜ್ಯೇಷ್ಠಾದೇವಿ ಶ್ರೀನಾಥನ ಪಟ್ಟದರಸಿ ಮುದ್ದು ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೆ, ಚೆಲ್ವೇರಾರತಿಯ ತಂದೆತ್ತೀರೆ. ಮುದ್ದು ಮೋರೆಗೆ ತಕ್ಕ ಮುಕುರ ಬೂಲಾಕನ್ನಿಟ್ಟು ವಜ್ರದ ಬುಗುಡಿ ಒಯ್ಯಾರದಿಂದ ತಿದ್ದಿ ಬೈತಲೆ ಜಡೆ ಬಂಗಾರ ರಾಗಟೆ ಪದ್ಮನಾಭನ ರಾಣಿ ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೆ, ಚೆಲ್ವೇರಾರತಿಯ ತಂದೆತ್ತೀರೆ. ಸಣ್ಣ ಮುತ್ತಿನ ಓಲೆ ಸರಪಳಿ ಚಳ ತುಂಬೋ ಚಿನ್ನದ ಸರಿಗೆ ಮೋಹನ ಮಾಲೆ ಕಣ್ಣ ಕಾಡಿಗೆ ಹಚ್ಚಿ ಕಸ್ತೂರಿ ಕುಂಕುಮ ಚೆನ್ನಾಲ ಚೆಲುವೆ ಮುದ್ದು ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೆ, ಚೆಲ್ವೇರಾರತಿಯ ತಂದೆತ್ತೀರೆ. ಸೆಳೆ ನಡುವಿಗೆ ತಕ್ಕ ಬಿಳಿಯ ಪೀತಾಂಬರ ನಳಿತೋಳಿನಲಿ ನಾಗ ಮುರಿಗೆ ವಂಕಿ ಗಿಳಿಯು ಕಮಲದ್ವಾರ್ಯ ಹರಡಿ ಕಂಕಣವಿಟ್ಟು ಕಳೆಯ ಸುರಿಯೋ ಮುದ್ದು ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೆ, ಚೆಲ್ವೇರಾರತಿಯ ತಂದೆತ್ತೀರೆ. ಗರುಡ ವಾಹನನ ಹೆಗಲಿಳಿದು ಶ್ರೀನಾಥನ ಹರಡಿ ಕಂಕಣಕರವಿಡಿದುಕೊಂಡು ಮುಡಿದ ಮಲ್ಲಿಗೆ ಪಾರಿಜಾತಗಳುದುರುತ ನಡೆದು ಬರುವ ಮುದ್ದು ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೆ, ಚೆಲ್ವೇರಾರತಿಯ ತಂದೆತ್ತೀರೆ. ಪಾದದಿರುಳಿಗೆಜ್ಜೆನಾದ ಝೇಂಕರಿಸೂತ ಆದರದಿಂದೆನ್ನ ಮನೆಗೆ ಬಂದು ಶ್ರೀಧರ ಭೀಮೇಶ ಕೃಷ್ಣನೆದೆಯ ಮೇಲೆ ವಿನೋದದಿ ಕುಳಿತಿರುವ ಮಹಾಲಕ್ಷ್ಮಿಗೆ ಚೆಲ್ವೇರಾರತಿಯ ತಂದೆತ್ತೀರೆ, ಚೆಲ್ವೇರಾರತಿಯ ತಂದೆತ್ತೀರೆ, ಚೆಲ್ವೇರಾರತಿಯ ತಂದೆತ್ತೀರೆ. ಇಲ್ಲಿ ನೋಡಲು ಅಸುರನು ಬೆಂದು ಹೋದನು ಆ ಕ್ಷಣವೇ, ನೋಡಲು ಅಸುರನು ಬೂದಿಯಾಗಿ ಹೋಗಲು ಪಾರ್ವತಿ ಮನದಲ್ಲಿ ಮರುಗಿ ಯಾರು ಬಂದರು ಗಂಡು ಹೆಣ್ಣಾಗಲಿ ಎಂದು ಬಾಲೇತ ಶಪಿಸಿ ನುಡಿದಳು. ಹರನೊಬ್ಬನಲ್ಲದೆ ಸುರನರಾದಿಗಳು ಮೃಗಕುಲ ಪಕ್ಷಿ ಜಾತಿಗಳು ವನಕ್ಕೆ ಬಂದರೆ ಗಂಡು ಹೆಣ್ಣಾಗಲಿ ಎಂದು ವನಿತೇತ ಶಪಿಸಿ ನುಡಿದಾಳು. ಇಂತೆಂದು ಶಾಪವ ಕೊಟ್ಟು ಕಂಗಳು ಮುಚ್ಚಿ ನಿಂದಳು ತಪವ ನಿಷ್ಠೆಯಲಿ. 6 ತಿಂಗಳು ತಪವನು ಮಾಡಲು ಬಾಲೆ ಫಾಲಲೋಚನ ತಾನರಿತು. ಪಾರ್ವತಿ ತಪದಿಂದ ಬಳಲಿದಳೆನು ತಲಿ ಬೇಗದಿಂದಲೇ ಶಿವ ಬಂದ. ನಂದಿ ಸಕಲ ಪರಿವಾರವೆಲ್ಲವನು ಹಿಂದೆ ನಿಲ್ಲಿಸಿದ ನಾಕ್ಷಣದಿ ಬಂದನು ಶಿವ ತಾನು ವಿಪ್ರವೇಶದಲ್ಲಿ ಅಂಗನೆಯನ್ನು ಮಾತಾಡಿಸಿದನು. ಬಂದದ್ದನರಿಯದೆ ಬಾಲೆ ಕಂಗಳು ಮುಚ್ಚಿ ನಿಂದಳು ತಪದ ನಿಷ್ಠೆಯಲಿ. ಅಂಗನೆ ಧ್ಯಾನಿಪ ಮೂರ್ತಿಯ ಸೆಳೆದನು ಕಂಗಳು ತೆರೆದು ನೋಡಿದಳು. ನಾರಿ ನೀನ್ಯಾತಕ್ಕೆ ತಪವನು ಮಾಡುವೆ ಯಾರ ಚಿಂತಿಸುವೆ ಚಿತ್ತದಲ್ಲಿ. ಏನೂ ಇಷ್ಟವು ಮನಸ್ಸಿನ ಬಯಕೆಗಳೆಂದು ಕೇಳಿದನ ವಿಪ್ರನಗುತ. ಚಂದ್ರಶೇಖರನನ್ನ ಪತಿಯಾಗಬೇಕೆಂದು ನಿಂದೇನು ತಪದ ನಿಷ್ಠೆಯಲಿ. ಸೋಮಶೇಖರನನ್ನ ಪತಿಯಾಗಬೇಕೆಂದು ಮಾಡಿದೆ ತಪವ ನಿಷ್ಠೆಯಲಿ. ಹುಚ್ಚು ಮರುಳು ಮಂಕು ಚಿಕ್ಕ ಬುದ್ಧಿಯು ನಿನಗೆ ಚಿತ್ತದ ಭ್ರಮೆ ಹಿಡಿದಿಹುದೇ. ಮುಕ್ಕಣ್ಣ ಶಿವನ್ಯಾವ ಚೆಲುವನು ಎಂದೇಳಿ ಮಿತ್ರೇ ನೀನು ಬಯಸಿದೆಯೇ. ರೂಪಿಲ್ಲ ಗುಣವಿಲ್ಲ ಶ್ರೀಕಾರ ಮೊದಲಿಲ್ಲ ಬೇಕೆಂಬೋ ಐಶ್ವರ್ಯವಿಲ್ಲ. ಪೀನಾಕಿಯ ಮದುವೆಯಾಗಿ ಏನುಂಡೆ ಏನು ವನಿತೆ ನಿನಗೆ ಗುಣವಿಲ್ಲ. ಅರಿಯದವಳು ನೀನು ಹರನು ಮುದುಕನು ವರಾವ ನಿನಗೆಂತಾಗುವನು. ನಗುವರು ಎಲ್ಲ ತಪವನ್ನು ಮಾಡಿ ಮುದಿಯನ ಗೌರಿ ಪಡೆದಾಳೆಂದೆನುತ. ಹರನ ಬೇಕೆಂಬೋ ಹೆಣ್ಮಕ್ಕಳ ನಾ ಕಾಣೆ ಮರಳು ನಿನ್ನೊಬ್ಬಳ ಕಂಡೆ. ನಗುವರು ನಿನ್ನ ಸಂಗಾತಿಯರೆಲ್ಲರೂ ಬಿಡು ತಪವನ್ನು ಗುಣವಲ್ಲ. ಈ ಪರಿ ಶಿವನ ನಿಂದಿಸಿ ನುಡಿಯಲು ಕಾಂತೆ ಕೋಪ ಉಕ್ಕುತ್ತಾ ಒಡಲೊಳಗೆ. ರಾಮಪತ್ನಿ ಮಹಾಭಾಗೆ ಪುಣ್ಯಮೂರ್ತಿ ನಿರಾಮಯೆ
ಮಯಾ ದತ್ತಾನಿ ಶೂರ್ಪಾಣಿ ತ್ವಯಾ ಸ್ವೀಕೃತ ಪಿನಾಕಿಯ ಮಹಿಮೆಯ ನೀನೇನು ಬಲ್ಲೆಯೋ ಕಾಕು ಬ್ರಾಹ್ಮಣನೇ ಹೋಗೆಂದ್ಲು. ಇಂದ್ರಾದಿ ಕೋಟಿ ದೇವರ್ಗಳೆಲ್ಲರೂ ಶಿವನ ಅಂಗ್ರಿ ನಿಂದ್ವಾಲೈಸೋರು. ನಂದಿ ವಾಹನನ ಮಹಿಮೆ ಏನು ಬಲ್ಲೆಯೋ ಮಂದಮತಿಯೇ ಹೋಗೆಂದ್ಲು. ತೆತ್ತಿಸ ಕೋಟಿ ದೇವರ್ಗಳೆಲ್ಲರೂ ಶಿವನ ಹತ್ತಿರ ನಿಂದ್ವಾಲೈಸೋರು. ಪ್ರತ್ಯಕ್ಷ ಶಿವನ ಮಹಿಮೆ ಏನು ಬಲ್ಲೆಯೋ ಹುಚ್ಚು ಬ್ರಾಹ್ಮಣನೇ ಹೋಗೆಂದ್ಲು. ಮಿತ್ರೆ ತಾನುಡಿದಾಳು ವಿಪ್ರನೆಂದು ಬಿಟ್ಟೆ ಮತ್ತೊಬ್ಬರಾದರೆ ಈಗಲೇ ತಕ್ಕ ಬುದ್ಧಿಯನ್ ಹೇಳಿ ಶಿಕ್ಷಿಸಿ ಕಳುಹುವೆ ಇಷ್ಟರಲ್ಲೇ ಹೋಗೆಂದ್ಲು. ನೋಡಿದನು ಪಾರ್ವತಿ ಮನದ ಭಕ್ತಿಗಳನ್ನು ಬೇಗದೆ ಶಿವ ಕೈಯ ಹಿಡಿದ. ನೋಡುತ್ತಾ ನಡುಗುತ್ತಾ ಅಂಜುತ್ತಲಿರೆ ಶಿವ ತೋರಿದನೇ ನಿಜ ರೂಪ. ಜಾಹ್ನವಿ ಜಡೆಯಲ್ಲಿ ಫಾಲದಿ ಚಂದ್ರರು ಮೂರು ಕಣ್ಣಿನ ಮುಖಕಾಂತಿ. ನೀಲಕಂಠನು ಚತುರ್ಭುಜ ಮೂರ್ತಿಯ ಬಾಲೆಗೆ ಶಿವ ತೋರಿಸಿದ. ಬಿಡಿಸಿದ ಜಡೆನಾರು ಸೀರೆಯ ಶಿವ ತಾನು ಕೊಡರಿದ ಮೈಯ ಧೂಳುಗಳ. ಕೊಡಿಸಿದ ಸರ್ವಾಭರಣವ ಗೌರಿಗೆ ಉಡಿಕೊಟ್ಟ ದಿವ್ಯಾಭರವ. ಬಳಲಿದಳೆನ್ನುತ್ತ ಗಿರಿಜೆಯ ಮನ್ನಿಸಿ ತೊಡೆಯ ಮೇಲೆ ಕುಳ್ಳಿರಿಸಿ. ಬಂದರು ನಂದಿ ಸಮಸ್ತರು ಸಹಿತಾಗಿ ಕರೆದರು ಹೂವಿನ ಮಳೆಯ. ಕಾಮಧೇನು ಕಲ್ಪ ವೃಕ್ಷವು ತುಂಬೂರು ನಾರದ ರಂಭೆ ಊರ್ವಶಿಯು. ದೇವೇಂದ್ರರು ಅಷ್ಟ ದೊರೆಗಳು ವಸುಗಳು ವಿವಾಹಕ್ಕೆ ಬಂದರರ್ತಿಯಲಿ. 333 ಕೋಟಿ ದೇವರು ಬ್ರಹ್ಮದೇವರು ಹರಿಸಹಿತ. ಪನ್ನಗಧರನ ಮಹಿಮೆ ನೋಡ ಬಂದರು ಉನ್ನತ ಅಧಿಕ ಸಂಭ್ರಮದಿ. ಪಾರ್ವತಿಗೆ ಶಿವ ಒಲಿದನು ಎಂದೇಳಿ ಬೇಗದೆ ಗಿರಿ ರಾಜ ಘೇಳೆ. ಬಹಳ ಸಂತೋಷದಿ ಬಂದನು ಗಿರಿರಾಜ ದೇವನಂಗ್ರಿಗೆ ನಮಿಸಿದನು. ಭಕ್ತವತ್ಸಲ ಕರುಣಾಕರ ಶಂಕರ ರಕ್ಷಿಸಬೇಕು ನೀವೀಗ. ಭಕ್ತಿಯಿಂದಲೇ ಗಿರಿರಾಜ ಸ್ತುತಿಸಿದ ಅರ್ಥೇಲಿ ಶಿವ ಮನ್ನಿಸಿದ. ಚಂದ್ರಶೇಖರ ಪಾರ್ವತಿ ದೇವಿ ಸಹಿತ ಹೊನ್ನಂದಣವ ಏರಿದರು. ಭೋರೆಂಬ ವಾದ್ಯ ಮುತ್ತೈದೇರು ಪಾಡಲು ಬಂದರು ಮಾವನ ಮನೆಗೆ. ಬಾಗಿಲಲ್ಲಿ ಹರನ ಪಾರ್ವತಿಯ ಪಾದವ ತೊಳೆದು ಆರುತಿಗಳ ನೆತ್ತಿದರು. ಆರುತಿಗಳನ್ನೆತ್ತಿ ವೇದ ಮಂತ್ರಗಳಿಂದ ದೇವ ಬಂದನು ಮಂಟಪಕ್ಕೆ. ಎಡದಲ್ಲಿ ಬ್ರಹ್ಮನು ಬಲದಲ್ಲಿ ಶ್ರೀ ವಿಷ್ಣು ನಡುವೆ ಶಂಕರನು ಕುಳ್ಳಿರಲು. ಸುರನರಾದಿಗಳು ಚಾಮರವ ಬೀಸುತ್ತಲಿರೆ ಹರನು